ಭಗವಾನ್ ಅಂತ ಕ್ರಿಯೇಟಿವಿಟಿ ಮನುಷ್ಯ ಎಂಥ ಮನುಷ್ಯ ಅಂದರೆ, ಒಂದು ಸಂಗೀತ ಬರ್ತಿರ್ತೈತೆ, ನೀವು ಎಂಜಾಯ್ ಮಾಡಬೇಕು ಅಷ್ಟೇ. ಸಂಗೀತವೇ ಇಲ್ಲ, ಹಾಡೇ ಇಲ್ಲ ಹೇಳಿದರೆ ಇದನ್ನೇ ಇನ್ನೊಂದು 3 ದಿವಸಕ್ಕೆ ಆಮೇಲೆ ಹಾಕ್ಕೋಬೋದಾಗಿತ್ತಲ್ಲ. ಏನೇ ಆ ಭಗವಾನ್ ಅಗಡ್ಡ ಸುಖ ನೀ ಕೇಳಲ್ಗಲ್ಲ. ನೀನು ಕಣ್ಣು ಆಪರೇಷನ್ ಆಗಿ 3 ದಿನ ಆಗಿದೆ, ಅವ್ರನ್ನ ಕರ್ಕೊಂಬಂದು ನೀನು ಇಲ್ಲಿ ಇಟ್ಕೊಂಡಿದೀಯಲ್ಲ ನೀನು. ಬಟ್ ನಾನು ಮಾಡಿದ ಎಲ್ಲ ಪಿಕ್ಚರ್ಗಳು 100 ಡೇಸ್, ಹೊಸ ಬೆಳಕು, ಆಲಿಜೇನು, ಚಲಿಸುವ ಮುಡುಗಳು, ಕಾಮನ ಬಿಲ್ಲು, ಧ್ರುವತಾರೆ, ಜೀವನ ಚೈತ್ರ, ಕಲಾ ಮಾಧ್ಯಮ, ಒಂದು ಸಾಂಸ್ಕೃತಿಕ ಯೂಟ್ಯೂಬ್ ಚಾನೆಲ್, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ, ಮಿಸ್ ಮಾಡಬೇಡಿ. ನಿಮಗೆ ಇದ್ರ ಕಷ್ಟ ಗೊತ್ತಾಗಲ್ಲ, ಹೇಳ್ತಿದ್ದೆ ಕಿದ್ರಲ್ಲಿ ಎಲ್ಲ ಹೇಳೋರು, ಹಳೆ ಕತ್ತೆ ಎಲ್ಲ ಹೇಳೋರು ಅವರು. ಅವರ ನಾಟಕದಲ್ಲಿ ಬೀಡಿ ಸೇದಿ ಅರ್ಧ ಬೀಡಿ ಕಿವಿಗೆ ಇಟ್ಕೊಳ್ತಾ ಇದ್ದುದನ್ನು ಕೂಡ ಹೇಳೋರು ಅವರು. ನನ್ನ ಜೊತೆಯಲ್ಲಿ ಒಂದೇ ಬೀಡಿ ಸೇದಿದ್ರೆ ಪೂರ್ವ ಆಗೋಗ್ಬಿಡುತ್ತೆ ಅಂತೇಳಿ ಅರ್ಧ ಬೀಡಿ ಸೇದಿ ಇನ್ನು ಅರ್ಧ ಬೀಡಿ ಕಿವಿನಲ್ಲಿ ಇಟ್ಕೊಂಡು ಇರ್ತಿದ್ದೆ. ಅವಾಗ ಇತ್ತು, ಅದೆಲ್ಲ ಬಿಟ್ಟೆ. ಆಮೇಲೆ ಎಲ್ಲನೂ ಬಿಟ್ಟುಬಿಟ್ಟಿದ್ದೀನಿ. ನಿಸ್ಸಂಕೋಚವಾಗಿ ತಾವು ನಡೆದು ಬಂದ ದಾರಿಯನ್ನು ಹೇಳ್ಕೊಡ್ತಾ ಇದ್ರು, ಮುಕ್ತರು. ಆಮೇಲೆ ನಿಗರ್ವಿಗಳು, ಅರೆ ನಾನು ಈಗಿದ್ದೀನಿ, ನನ್ನ ಬಡತನ ಹೇಗೆ ಹೇಳೋದು ಅಂತ ಅಂಜಿಕತೆ ಇರಲಿಲ್ಲ ಅವರಿಗೆ. ನಾನು ಹೇಗೆ ಬಂದೆ ಅನ್ನೋದನ್ನು ದಾರಿನ ಅದು ಆ ಹೇಳಿದ್ರಿಂದ ನಮಗೆ ಇವತ್ತು ಏನಾಗತ್ತೆ ಅಂತಂದರೆ, ಅವರು ಇಷ್ಟೊಂದು ಕಷ್ಟಪಟ್ಟು ಮೇಲೆ ಬಂದಿದ್ದಾರಲ್ಲ, ಕಷ್ಟದಲ್ಲಿ ಸುಖ ಇದೆ ಅನ್ನೋದು ಅರ್ಥ ಆಗ್ತದೆ. ತನ್ನ ಉದ್ದೇಶದಲ್ಲಿ ಇರಿದ್ರೆ ಈ ಬಡತನಕ್ಕಿಂತ ಗುರು ದೊಡ್ಡ ಗುರು ಬೇರೆ ಯಾರೂ ಇಲ್ಲ. ಆ ಈ ಬಡತನ ಎಲ್ಲದನ್ನೂ ಕಲಿಸುತ್ತೆ, ಊಟದ ಬೆಲೆ ಕಲಿಸುತ್ತೆ, ಜನಗಳ ಬೆಲೆ ಕಲಿಸುತ್ತೆ, ವಿದ್ಯುತ್ ಬೆಲೆ ಕಲಿಸುತ್ತೆ, ಸ್ನೇಹಿತರ ಬೆಲೆ ಕಲಿಸುತ್ತೆ, ನೆಂಟರಿಷ್ಟರ ಬೆಲೆ ಕಲಿಸುತ್ತೆ, ಎಲ್ಲರ ಬೆಲೆಯೂ ಕಲಿಸಕ್ಕಂಥದ್ದು ಈ ಬಡತನ. ಇದಂಥ ಗುರು ಬೇರೆ ಇನ್ನೊಬ್ಬ ಇಲ್ಲ. ಇದು ನನ್ನ ಎಕ್ಸ್ಪೀರಿಯನ್ಸ್. ಬಹುಶಃ ಅದು ಅವ್ರು ನಡೆದು ಬಂದ ದಾರಿನೂ ನನ್ನ ದಾರಿ ಎರಡೂ ಒಂದೇ ಆಗಿದ್ದರಿಂದ ನಮ್ಮಿಬ್ಬರಿಗೂ ಸ್ವಲ್ಪ ಅನ್ಯೋನ್ಯತೆ ಜಾಸ್ತಿ ಆಯಿತು. ಹೀಗೆ ಇದ್ವಿ, ಎಲ್ಲಿಂದ ಎಲ್ಲಿಗೂ ಹೋಯಿತು. ಮೈಸೂರಿನಲ್ಲಿ ಇದು ಶೂಟಿಂಗ್ ಇದು ಮುಗೀತು. ಅಲ್ಲಿ ಒಂದು ಹಾಡು ಬರುತ್ತೆ ನೋಡಿ, ಹೊಸ ಬೆಳಕು ಅಂತ ಹಾಡ್ತಾರಲ್ಲ, ಆ ಸ್ಟುಡಿಯೋದಲ್ಲಿ ಹಾಡೋದು. ಅದನ್ನು ನಾವು ಕೇಳ್ತಾ ಎಂಜಾಯ್ ಮಾಡ್ತೀವಿ, ನಾವು ಮನೇಲಿ ಕೂತ್ಕೊಂಡು ನಾನು ನನ್ನ ಮಗಳು ಎಲ್ಲ ಹೀಗೆ ಅನ್ನೋದು. ಅದು ತುಣುಕಿ ಹೇಗಾಯಿತು ಅಂದರೆ, ಎಲ್ಲ ಆಗೋಯ್ತು, ಪ್ಯಾಕಪ್ ಎಲ್ಲ ಹೇಳಿಬಿಟ್ಟು, ಅರೇ ಇದೊಂದು ಉಳಿದೋಗಿದೆಯಲ್ಲ ಅಂತ. ಅದು ಸಿಡಿ ತದ್ದಿಲ್ಲ ಅವತ್ತವರು. ಏನು ಮಾಡಿದರು, ಭಗವಾನ್ ಅಂತ ಕ್ರಿಯೇಟಿವಿಟಿ ಮನುಷ್ಯ ಎಂಥ ಮನುಷ್ಯ ಅಂದರೆ, ಒಂದು ಕೆಲಸ ಮಾಡಿ ಕೂತ್ಕೊಳ್ಳಿ, ದೊರೆಯೂ ಕೂರಿಸಿದ್ರು ಅಲ್ಲಿ, ಇನ್ಯಾರೋ ಅವ್ರ ಫ್ರೆಂಡ್ ಇದ್ದು, ನನ್ನ ಮಗಳನ್ನ, ನನ್ನ ಮಗಳು ಇವ್ರ ಹೆಸರೇನು ಮಮತಾ ರಾವ್, ಅವ್ರು ಕೂರಿಸಿದ್ರು. ಎಲ್ಲ ಕೂರಿಸ್ಬಿಟ್ಟು ಒಂದು ಸಂಗೀತ ಬರ್ತಿರ್ತೈತೆ, ನೀವು ಎಂಜಾಯ್ ಮಾಡಬೇಕು ಅಷ್ಟೇ, ಎಂಜಾಯ್ ಮಾಡಿ, ಯಾವ್ಯಾವ ರೀತಿಯಲ್ಲಿ ಎಂಜಾಯ್ ಮಾಡ್ತೀರಿ ಮಾಡಿ ಅಂದರು. ನಾವು ತಲೆ ಕೊಡಿಸಿದ್ವಿ, ಇದು ಕೊಡಿಸಿದ್ವಿ, ಅದು ಕೊಡಿಸಿದ್ವಿ, ಇದು ಕೊಡಿಸಿದ್ವಿ. ಅದು ರಿದಮೇ ಇಲ್ಲ, ಏನೂ ಇಲ್ಲ, ಸಂಗೀತವೇ ಇಲ್ಲ, ಹಾಡೇ ಇಲ್ಲ, ಸುಮ್ಮನೆ ಕುಣಿಸಿ ಅಲ್ಲ, ಏನೇನು ಮಾಡ್ತಾರೆ ಚಿತ್ರರಂಗದಲ್ಲಿ ಅನ್ನೋದಕ್ಕೆ ಹೇಳೋದಕ್ಕೆ ಬಂದು ಅದು ಎಲ್ಲಿ ದೆಲ್ಲಿಗೆ ಹೋಯ್ತು. ಆಮೇಲೆ ಅದು ಸ್ವಲ್ಪ ಆಭಾಸವಾಗಿದೆ ನೋಡಿ, ಅದು ಹಾಡು ಹಾಕಿದಾಗ ನಾವು ತಲೆ ಕುಡಿಸೋದು. ನೀವು ಗಮನಿಸಿ, ಯಾರು ಗಮನಿಸಲ್ಲ ಸಾಮಾನ್ಯವಾಗಿ, ನೀವು ಗಮನಿಸಿ, ಆ ರಿದಮ್ಗೆ ಇಲ್ಲವೇ ಇಲ್ಲ ಅದು. ಇದೆಲ್ಲ ಮಾಡ್ತಾರೆ. ಆಮೇಲೆ ಹೊಸ ಬೆಳಕು ಆಯಿತು, ಹಾಲುಜನು ಆಯಿತು, ಚಲಿಸುವ ಮೂಡುಗಳು, ಹೃದಯಗೀತೆ ಅಲ್ಲ, ಹೃದಯಗೀತೆ ಇವ್ರದ್ದು, ಭಾರ್ಗವ ಅವ್ರದ್ದು. ಇದು ಕಾಮನ ಬಿಲ್ಲು, ಧ್ರುವತಾರೆ ಹೌದು, ರಾಜಶೇಖರ್ ಕಾಮನ ಬಿಲ್ಲು, ರಾಜಶೇಖರ್ ದತ್ತರಾಜು ಇವರ ತಮ್ಮ, ಉದಯಶಂಕರ್ ತಮ್ಮ ದತ್ತರಾಜು. ಅದೇ ಕಣ್ಣು ಅವರೇ ಡೈರೆಕ್ಟ್ ಮಾಡಿರೋದು ದತ್ತರಾಜು. ಅಲ್ಲಿಂದ ಕಂಟಿನ್ಯೂಸು ಪ್ರತಿ ಸಿನಿಮಾದಲ್ಲೂ ಸಣ್ಣದ ಪತ್ರ. ಅವರು ಒಂದು ಕಂಪ್ನಿ ಆರ್ಟಿಸ್ಟ್ ಅಂತ ಮಾಡ್ಕೊಂಬಿಟ್ರು ನಮ್ಮನ್ನು. ಈ ನಾಟಕ ಕಂಪ್ನಿಗಳು ಹೇಗಿರುತ್ತದೆ,
ಹಾಗೆ ಆ ಕಂಪ್ನಿ ಆಡ್ ಅವ್ರ ಪಿಕ್ಚರ್ನಲ್ಲಿ ಒಂದು ಸಣ್ಣದೋ ದೊಡ್ಡದೋ ಪಾತ್ರ ಒಂದು ಪಾತ್ರ ಮಾಡಬೇಕು ಅವರು. ಅಷ್ಟು ಅವರಿಗೆ ಒಂದು ಅಭಿಲಾಷೆ, ಎಲ್ರಿಗೂ ಒಂದೊಂದು ಪಾತ್ರ ಕೊಡಿ, ಇಲ್ಲದೆ ಇದು ಕ್ರಿಯೇಟ್ ಮಾಡಿಕೊಡಿ ಯಾವುದಾದ್ರೂ, ಎಲ್ಲರೂ ಇರಬೇಕು, ಎಲ್ಲರೂ ನೋಡಬೇಕು ನಾನು ಅದು ಅದು ಆ ಥರ ಮನುಷ್ಯ. ಸೊ ಆಲೋಚನೆ ಇದೆಲ್ಲ ಧ್ರುವತಾರೆ, ಧ್ರುವತಾರೆನಲ್ಲಿ ಒಂದೇ ಒಂದು ಸಣ್ಣದೊಂದು ಕ್ಯಾರೆಕ್ಟ್ರಲ್ಲಿ ಅದು ಮಾಲೀಕ ಲಾರಿ ಮಾಲೀಕನ ಕ್ಯಾರೆಕ್ಟರ್ ಒಂದು ಮಾಡಿಸಿದ್ರು. ಅದಾದಮೇಲೆ ಸ್ವಲ್ಪ ಬ್ರೇಕ್ ಆಯಿತು. ಯಾವುದೋ ಒಂದು ಪಿಕ್ಚರಿಗೆ ಅವ್ರು ಡೇಟ್ ಕೊಟ್ಟರು. ಆ ಡೇಟ್ನಲ್ಲಿ ನನ್ನ ನಾದಿನಿಯ ಯಜಮಾನರು ಈ ನೀರಿಗೆ ಬಿದ್ದು ಸತ್ತೋಗ್ಬಿಟ್ರು, ಅಲ್ಲಿ ಚಿಪ್ಕೊಂಡು ನಿಲ್ಲಿ ಕೆರೆ ನಿಲ್ಲಿ ಡ್ಯಾಮ್ಗೆ. ಅವರು ಎಕ್ಸಿಕ್ಯೂಟಿವ್ ಎಲೆಕ್ಟ್ರಿಕ್ ಬೋರ್ಡ್ ಮೇಲೆ ಕೆಲಸ ಮಾಡ್ತಿದ್ರು. ಅವ್ರಿಗೆ ಸ್ವಲ್ಪ ಫಿಟ್ಸ್ ಬರ್ತಿತ್ತು. ಆ ಕೆರೆ ಏರಿ ಮೇಲೆ ಇನ್ಸ್ಪೆಕ್ಷನ್ಗೆ ಎದ್ದು ಹೋಗುವಾಗ ಆ ಪಿಟ್ಸ್ ಬಂದು ಬಿದ್ದು ಕೆಳಗಡೆ ಸತ್ತೋಗ್ಬಿಟ್ರು. ಅದು 3 ದಿವಸ ಆದರೂ ಎಣ ಸಿಗಲಿಲ್ಲ ಆ ನೀರಿನಲ್ಲಿ. ಆ ತೂಬ್ ಹತ್ರ ಹೋಗಿ ತಗ್ಲಾಕೊಂಡು ಮುಟ್ಟಿತ್ತು. ಆ ಸ್ವಿಮ್ಮರ್ ಗಿಮ್ಮರ್ ಎಲ್ಲ ಕರ್ಕೊಂಬಂದೆಲ್ಲ ಮಾಡಿಸಿದ್ರು. ತುಂಬ ಲೇಟಾಗಿ 3 ದಿನ ಸಿಕ್ತು. ಆ ಡೇಟಿಗೆ ಸರಿಯಾಗಿ ಅದಾಗಿದೆ. ನನ್ನನ್ನು ಅಲ್ಲಿಗೆ ಹುಡ್ಕೊಂಡು ಬಂದರು, ಶೂಟಿಂಗ್ ಇದೆ ಬರಬೇಕಂತೆ ಅಂತ ತಿಪ್ಪಿಕೊಂಡು ಹೇಳಿ. ಇದಕ್ಕೆ ಹೋಗೋಕ್ಕಾಗಲಿಲ್ಲ. ನಾನು ಹೇಳಿದೆ ಇದನ್ನು ಬಿಟ್ಟು ನಾನು ಬರೋಕ್ಕಾಗೋದಿಲ್ಲ ಶೂಟಿಂಗ್ಗೆ, ಬೇರೆ ಯಾರನ್ನಾದ್ರೂ ಹಾಕ್ಕೊಂಡು ಮಾಡಿಕೊಳ್ಳಿ ಅಂತ ಹೇಳಿ ಹೇಳಿದೆ. ಬೇರೆ ಯಾರನ್ನು ಹಾಕ್ಕೊಂಡು ಮಾಡಲಿ. ಅಲ್ಲಿಂದ ಆಚೆಗೆ ಸ್ವಲ್ಪ ಕಟ್ಟಾಯಿತು, ಒಂದು ಸ್ವಲ್ಪ ದಿವಸ ಕಟ್ಟಾಯಿತು. ಅದಾದಮೇಲೆ ಯಾರಿವನು ಸರೋಜಾದೇವಿಯವರು ಅವ್ರ ತಾಯಿ ಪೌತ್ರ, ಅದರಲ್ಲಿ ಅದೊಂದು ಪಾತ್ರ. ಅವ್ರು ರಾಜ್ಕುಮಾರ್ ಅವ್ರ ಪಿಕ್ಚರ್ ಮಾತ್ರ ಹೇಳ್ತಾ ಇದ್ದೀನಿ. ಅದಾದಮೇಲೆ ಗುರಿ, ಮತ್ತು ಗುರಿ ಆದಮೇಲೆ ಗುರಿದೊಂದು ಇನ್ಸಿಡೆಂಟ್ ಹೇಳಿ ನಿಮಗೆ ಹೇಳಿದ್ರು. ಆ ಗುರಿನಲ್ಲಿ ನಾನು ಇನ್ಸ್ಪೆಕ್ಟರು, ಇವ್ರನ್ನ ಚೇಸ್ ಮಾಡ್ಕೊಂಡು ಹೋಗ್ತೀವಿ. ನನಗೆ ಡಯಾಬಿಟಿಸ್ ಇದೆ, ಓಡಲಿಕ್ಕಾಗೋದಿಲ್ಲ. ಇವರು ಓಡ್ತಾರೆ, ಏನು ಅಂತ ಹೆಂಗೆ ಓಡ್ತಾರೆ, ಕುದುರೆ ಓಡ್ದಂಗೆ ಓಡ್ತಾರೆ ಇವರು. ಇವ್ರನ್ನ ಲಟ್ಟಿಸ್ಕೊಂಡು ಹೋಗ್ಬೇಕು ನಾನು, ಅದು ಆಗಬೇಕಲ್ಲ, ಅದು ಹೊಂದಾಣಿಕೆ ಆಗಬೇಕಲ್ಲ. ಅಲ್ಲಿ ಏನಾಯಿತು, ಒಂದು ಸಣ್ಣದೊಂದು ಹಳ್ಳ ಇತ್ತು, ಹಳ್ಳ ಜಂಪ್ ಮಾಡೋ ಒಂದು ಸೀನು, ದೊಡ್ಡದಾಗೇನು ಹಾರದಂಗೆ ಹಾರುವಂಥ ಸೀನ್ ಅದು. ನಾನು ಹಾರಿದೆ, ಓಡಿಸಿ ದೂರ ಓಡೋಗಿ, ಓಡಿದ ಮೇಲೆ ಹಾರಿದೆ. ಹಾರಿದಾಗ ಅಲ್ಲೊಂದು ಕಲ್ಲಿತ್ತು, ಕಲ್ಲು ಎಡೋಗಿ ಬಿದ್ದೆ. ಬಿದ್ದರೆ ಈ ಪೊಲೀಸ್ ಬೆಲ್ಟು ಹಿಂಗೆ ಅಡ್ಡ ಆಗೋಯಿತು, ಈ ಸ್ಟಕ್ಕಾಗಿ ಉಸಿರಿಡ್ಕೊಂಡಂಗೆ ಆಗೋಯ್ತು. ತುಪ್ಪ ಬಿದ್ದುಬಿಟ್ಟೆ, ಅದು ಜ್ಞಾನ ತಪ್ಪು ಬಿದ್ದೋಗ್ಬಿಟ್ಟೆ. ಓಡಿ ಬಂದು ವಾಪಸ್ ಬಂತವರು, ಓಡಿ ಬಂದು ಎತ್ತು ಕೂರಿಸಿ ಆಮೇಲೆ ನೀರು ತರಿಸಿ ನೀರು ಕುಡಿಸಿ ಬೆಲ್ಟ್ ಬಿಚ್ಚಿ ಅವರನ್ನೆಲ್ಲ ಸುಧಾರಿಸ್ಕೊಂಡಾದ್ಮೇಲೆ ಹುಷಾರಾಗಿದ್ದೀರಾ ಅಂದರು. ಹುಷಾರಾಗಿದ್ದೀನಿ. ಏ ಬೇಡ ಕಣಪ್ಪ, ಇವತ್ತು ಶೂಟಿಂಗು, ಯಾಕೋ ಅಪ್ಷಕ್ನ ಇವರು ಬಿದ್ದಿದ್ದಾರೆ ಬೇಡ ಅಂತೇಳಿ ಶೂಟಿಂಗೇ ನಿಲ್ಲಿಸಿದ್ರು. ಬ್ಯಾಕಪ್ ಅವತ್ತೊಂದು ದಿವಸ ಶೂಟಿಂಗ್ ಬಂದು ಮಾರನೇ ದಿವಸ ನಿಮ್ಮ ಕೈಲಿ ಮಾಡೋಕ್ಕಾಗತ್ತಾ ಇದನ್ನೇ ಶಾರ್ಟ್ಸು ಮಾಡ್ತೀನಿ. ನಾನು ಯಾವತ್ತೂ ಇಲ್ಲ ಅಂತ ಹೇಳ್ತಾನೆ ಇರಲಿಲ್ಲ, ಯಾವುದಕ್ಕೂ ಇಲ್ಲ ಅಂತ ಹೇಳ್ತಿರಲಿಲ್ಲ. ಬರ್ತೀನಿ, ಬರಬೇಕು ಅಂದರೆ ಬರ್ತೀನಿ, ಇಲ್ಲ ಆಗೋದಿಲ್ಲ ಅಂದರೆ ಆಗೋದಿಲ್ಲ ಅಂತ ಹೇಳ್ತಿದ್ದೆ, ಬರೋದಕ್ಕೆಲ್ಲ ಹೇಳ್ತಾಯಿದ್ದೆ. ಸೊ ಬರ್ತೀನಿ ಸರ್ ಅಂದೆ. ಮನೆ ಮಾರನೇ ದಿವಸ ಕಂಪ್ಲೀಟ್ ಮಾಡಿದ್ವಿ ಅಂತ ಇಟ್ಕೊಳ್ಳಿ. ಸೊ ಗುರಿ ಇದು ಇದೊಂದು ಇನ್ಸಿಡೆಂಟು ನನಗೆ, ನನ್ನ ಆರೋಗ್ಯದ ಬಗ್ಗೆ ಅವ್ರ ಕಾಳಜಿ ಎಷ್ಟು ಮಟ್ಟಿಗಿತ್ತು ಅಂದರೆ ನನ್ನನ್ನು ಎತ್ತಿ ಕೂರಿಸಿ ಆ ಬೆಲ್ಟ್ ಬಿಚ್ಚಿ ನೀರು ಕುಡಿಸಿ ಬ್ಯಾಕಪ್ ಆಗೋವರೆಗೂ ಸುಮ್ಮನೆ ಇರಲಿಲ್ಲ. ಸೊ ಗುರಿ ಆದಮೇಲೆ ನೆಕ್ಸ್ಟ್ ಮಾಡಿದ್ದೆ ಯಾರಿವನು ಆಯಿತು, ಯಾರಿವನಾದ್ರು ಗುರಿ ಆಯಿತು. ಗುರಿ ಆದಮೇಲೆ ಜೀವನ ಚೈತ್ರದವರೆಗೂ ಯಾವುದೂ ಇಲ್ಲ, ನಾನು ಮಾಡಲಿಲ್ಲ. ಜೀವನ ಚೈತ್ರ, ಜೀವನ ಚೈತ್ರಗೆ ಅಷ್ಟೊತ್ತಿಗೆ ಅವರು 4 ವರ್ಷ ಯಾವುದೂ ಶೂಟಿಂಗ್ ಮಾಡಿರಲಿಲ್ಲ, ಯಾವ ಆ್ಯಕ್ಟ್ ಮಾಡಿರಲಿಲ್ಲ ಯಾವುದನ್ನು. ಆಮೇಲೆ ಒಂದು ದಿವಸ ಯಾವುದೋ ಒಂದು ಫಂಕ್ಷನ್ನಲ್ಲಿ ಪಾರ್ವತಮ್ಮ ಅವರು ಹೋಗಿದ್ದರು, ನಾನು ಹೋಗಿದ್ದೆ ಆ ಫಂಕ್ಷನ್ನಿಗೆ. ಯಾವುದೋ ರಿಸೆಪ್ಷನ್ನು, ಮ್ಯಾರೇಜ್ ರಿಸೆಪ್ಷನ್ನು, ಅಲ್ಲಿ ಸಿಕ್ಕಿದ್ರು. ಆಮೇಲೆ ಹೇಳಿದರು ಹೇಗಿದ್ದೀರಿ ಅಂತೆಲ್ಲ ವಿಚಾರ ಆದಮೇಲೆ, ಅಣ್ಣವರು ಒಂದು ಶೂಟಿಂಗ್ ಮಾಡ್ತಾರೆ ಈಗ, ನಿಮಗೆ ಒಂದು ಕ್ಯಾರೆಕ್ಟ್ರ್ ಕೊಡಲೇಬೇಕು ಅಂತ ಹೇಳಿದ್ದಾರೆ, ನೀವು ಅವತ್ತಿನ ದಿವಸ ದಯಮಾಡಿ ತಪ್ಪಿಸ್ಕೋಬೇಡಿ. ಆಮೇಲೆ 8 ದಿವಸ ಆಯಿತು, ನನ್ನ ಕಣ್ಣಿನ ಬಾಧೆ ಜಾಸ್ತಿ ಆಯಿತು, ನಾನು ಆಪ್ರೇಷನ್ ಮಾಡಿಸ್ಕೊಂಡೆ. 3ನೇ ದಿವಸಕ್ಕೆ ಡೇಟ್ ಕೊಟ್ಟರು. ಪ್ರಭಾ ಕ್ಲಿನಿಕ್ನಲ್ಲಿ ಡಾಕ್ಟರ್ ರಾಮಚಂದ್ರ ಆತ ಆಪ್ರೇಷನ್ ಮಾಡಿಸಿದ್ದೀನಿ,
ಮೂರೇ ದಿನಕ್ಕೆ ನನಗೆ ಡೇಟ್ ಕೊಟ್ಟರು ಬರಬೇಕು ಅಂತ ವಸಂತಪುರಕ್ಕೆ. ಅಲ್ಲಿ ನೋಡಿದ್ದು ಶೂಟಿಂಗ್ ಅದು ವಸಂತಪುರದ ಸೀನು. ನಾನು ಎಂದು ಗ್ಲಾಸ್ ಹಾಕ್ಕೊಂಡು ಅವ್ರ ಎದುರುಗಡೆ ಹೋಗ್ತಾ ಇರಲಿಲ್ಲ, ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡು ಹೋದೆ ನಾನು. ಅವತ್ತು ಒಂದು ಸರಿ ನೋಡಿದರು, ಗಮನಿಸಿದರು, ಸುಮ್ಮನೆ ಆದರು. ಎರಡೇ ಸರಿ ಗಮನಿಸಿದರು, ಸುಮ್ಮನೆ ಆದರು. ಆಮೇಲೆ ರಿಹರ್ಸಲ್ಸ್ನೆಲ್ಲ ಗ್ಲಾಸ್ ಹಾಕ್ಕೊಂಡು ಮಾಡ್ತಿದ್ದೆ. ರಿಹರ್ಸಲ್ಸ್ ಆದಮೇಲೆ ಗ್ಲಾಸ್ ತೆಗೆದುಬಿಟ್ಟು ಶಾರ್ಟಿಗೆ ಬಂದೆ ಟೇಕ್ಗೆ. ಅವ್ನು ಟೇಕ್ ಆದಮೇಲೆ ಕೇಳಿದ್ರು, ಏನು ಸಮಾಚಾರ ಅಂತ. ಆಪ್ರೇಷನ್ ಆಗಿದೆ ಅಣ್ಣ, ಮೂರು ದಿನ ಆಯಿತು ಕಣ್ಣು ಆಪ್ರೇಷನ್ ಆಗಿದೆ. ಹೇಳಬಾರ್ದು ನೀವು, ಹೇಳಿದರೆ ಇದನ್ನೇ ಇನ್ನೊಂದು ಮೂರು ದಿವಸಕ್ಕೆ ಆಮೇಲೆ ಹಾಕ್ಕೋಬೋದಾಗಿತ್ತಲ್ಲ, ಏನೇ ಆ ಭಗವಾನ್ ಅಗದ್ದೆ ಸುಖ ನೀ ಕೇಳಲ್ಗೆ. ನೀನು ಕಣ್ಣು ಆಪ್ರೇಷನ್ ಆಗಿ ಮೂರು ದಿನ ಆಗಿದೆ, ಅವ್ರನ್ನ ಕರ್ಕೊಂಬಂದು ನೀನು ಇಲ್ಲಿ ಇಟ್ಕೊಂಡಿದೆಯಲ್ಲ ನೀನು, ಈ ಲೈಟ್ಗೆ ಅದು ಕಣ್ಣು ಬಿಡೋಕ್ಕಾಗ್ತದೆ ಅವ್ರಿಗೆ ಹೇಳು ಅಂತ. ಆಮೇಲೆ ಆಯಿತು ಬಂದುಬಿಟ್ಟಿದ್ದೀವಲ್ಲ ಅಂತ ಬಂದು ಮಾಡಿದ್ರು. ಜೀವನ ಸಹಿತರು ಒಳ್ಳೆಯ ಪಿಕ್ಚರು, ನೆನೆಸ್ಕೊಳ್ಳೋಂಥ ಪಿಕ್ಚರು. ಬಟ್ ನಾನು ಮಾಡಿದ ಎಲ್ಲ ಪಿಕ್ಚರ್ಗಳು 100 ಡೇಸ್ ಓದುವ ಎಲ್ಲ 100. ಹೊಸ ಬೆಳಕು, ಆಲಿಜೇನು, ಚಲಿಸುವ ಮುಡುಗಳು, ಕಾಮನ ಬಿಲ್ಲು, ಧ್ರುವತಾರೆ, ಜೀವನ ಚೈತ್ರ, ಮೂರುವರೆ ವಜ್ರ ನನಗೆ ಜ್ಞಾಪಕ ಇಲ್ಲ. 1780 ಆಗಿದ್ದದು ಅದು ಗೊತ್ತಿಲ್ಲ ನನಗೆ. ಇದು ಯಾರಿಗೊಂದು ಹಾಂ ಸಮಯದ ಗೊಂಬೆನೂ ಹೋಯಿತು 100 ಡೇಸ್. ಸೊ ಇದು ಅವ್ರಿಗೆ ಒಂದು, ಈ ಎಲ್ಲ ಆರ್ಟಿಸ್ಟ್ಗಳನ್ನ ಹಾಕ್ಕೊಂಡ್ರೆ 100 ಡೇಸ್ ಹೋಗ್ತದೆ ಅಂತ ಒಂದು ಸೆಂಟಿಮೆಂಟು ಇತ್ತು ಅಂತ ಕಾಣಿಸುತ್ತೆ ಬಹುಶಃ. ಬಟ್ ಅಲ್ಲಿವರೆಗೂ ಮಾಡಿದ್ವಿ. ಆಮೇಲೆ ಯಾರಿಗೂ ಆದಮೇಲೆ ಇದು ಜೀವನ ಚೈತ್ರ ಕೊನೆ ಪಿಚ್ಚರ್ ಅವ್ರ ಜೊತೆಯಲ್ಲಿ ನಾನು ಮಾಡಿದ್ದು. ಅದರ ಮಧ್ಯದಲ್ಲಿ ಆಗಿನ ಕಾಲದ ಎಲ್ಲ ಹೀರೋಗಳ ಜೊತೆಯಲ್ಲೂ ಮಾಡಿದ್ದೀನಿ, ಎಲ್ಲ ಹೀರೋಯಿನ್ಗಳ ಜೊತೆಯಲ್ಲೂ ಮಾಡಿದ್ದೀನಿ. ಟೈಗರ್ ಪ್ರಭಾಕರ್ ಇವ್ರ ಜೊತೆಯಲ್ಲಿ ಡೈರೆಕ್ಟ್ ಮಾಡಿದ್ದು ಬೇಕಾದಷ್ಟು ಪಿಚ್ಚರ್ ಮಾಡಿದ್ದೀನಿ. ಯಾರು ಭಾರ್ಗವ ಅವರ ಪಿಕ್ಚರ್ಗಳಲ್ಲಿ ಮಾಡಿದ್ದೀನಿ. ಬಹುಶಃ ಅವರು ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದ ಬಂದು ಡೈರೆಕ್ಟರಾಗಿ ಬಂದವರು ಅಂತ ಕಾಣುತ್ತೆ. ಸಿದ್ಲಿಂಗಯ್ಯವರು ಹೌದು. ಇದು ಮತ್ತೆ ಸಿದ್ಲಿಂಗಯ್ಯ ಅವ್ರದ್ದು ಬಿಡ್ಬಿಡ್ನ ಭೂಲೋಕದಲ್ಲಿ ಯಮರಾಜ ಅಂತ ಸಿದ್ಲಿಂಗಯ್ಯವ್ರದ್ದು ಪಿಕ್ಚರು. ಅವರು 10 ದಿನ ಎಲ್ಲೋ ಅಲ್ಲಿ ಹೊಳಲ್ಕೆರೆ ತಾಲೂಕಿನಲ್ಲಿ ಯಾವುದೋ ಒಂದು ಬೆಟ್ಟದ ಮೇಲೆ ಶೂಟಿಂಗ್ ಮಾಡಬೇಕು ಅಂತೇಳಿ ಭೂಲೋಕದಲ್ಲಿ ಯಮರಾಜ ಅಂತೇಳಿ ಕರ್ಕೊಂಡೋಗಿ ಅದನ್ನು ಮಾಡಿಸಿದ್ವಿ. ಒಂದು 10 ದಿವಸ ಟೈಮ್ ತೊಗೊಂಡು ಆವಾಗಲೇ ಜೈ ಜಗದೀಶ್ ನನ್ನ ಪರಿಚಯ ಆಗಿತ್ತು. ಜೈ ಜಗದೀಶ್ ಕ್ಯಾರೆಕ್ಟರ್ ಒಂದಿದೆ ಅದರಲ್ಲಿ, ಅದು ಲೋಕೇಶ್ ಅವರು ಅದರಲ್ಲಿ ಹೀರೋ. ಅದಕ್ಕೆ ಮಧ್ಯದಲ್ಲಿ ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ನಲ್ಲಿ ದಾಹ ಅಂತ ಒಂದು ಪಿಕ್ಚರ್ ಬಿತ್ತು. ದಾಹದಲ್ಲಿ ಇವರು ಲೋಕೇಶ್ ಅವರು ಒಂದು ಕ್ಯಾರೆಕ್ಟರ್ ಮಾಡಿದರು. ಹೀಗೆ ಸುಮಾರು ಅದನ್ನ ಹೇಳಿದ 101 ಪಿಕ್ಚರ್ಗಳನ್ನ ಹೆಸರಿಗೆ ದಾಖಲೆ ಆಯಿತು. ಅದರಲ್ಲಿ 2 ಪಿಕ್ಚರ್ ಮಾತ್ರ ಈಚೆ ಬರಲಿಲ್ಲ. ಒಂದು ಕೂಗು, ಇನ್ನೊಂದು ಮಲಿಯ ಮಾರುತ. ಮಲಿಯ ಮಾರುತದಲ್ಲಿ ಕೊನೆ ಹೆಸರು ಅವ್ರ ಹೆಸರಿನ ಜ್ಞಾಪಕಾರ್ಥವಾಗಿ ನಾನು ಜಮೀನು ದಾನ ಮಾಡ್ತೀನಿ, ಬಿಲ್ಡಿಂಗ್ ಕಟ್ಸ್ತೀವಿ, ಅಲ್ಲಿ ಅವ್ರದ್ದು ಫಂಕ್ಷನ್ ಆಗಬೇಕು ಅಂತೇಳಿ ಇರುತ್ತೆ, ಎಲ್ಲ ಮಾತಾಡ್ಕೊಳ್ತೀವಿ. ಇದನ್ನು ಈ ಸೀನ್ನ ಎಕ್ಸ್ಟ್ರಾ ಆಗುತ್ತೆ ಅಂತೇಳಿ ಇದನ್ನು ಡಿಲೀಟ್ ಮಾಡಿದ್ರು. ಅದರಲ್ಲಿ ನನ್ನೊಂದು ಇರಲಿಲ್ಲ. ಅದು ಬಿಟ್ಟರೆ ಉಳಿದದ್ದೆಲ್ಲ ಕ್ರಾಂತಿವೀರಿ ಬಸವಣ್ಣ, ಬಂಧನದಲ್ಲಿ ಸುಹಾಸಿನಿಯವರ ತಂದೆ ಕ್ಯಾರೆಕ್ಟರ್. ಇದು ಒಂದು ಹೇಳಲೇಬೇಕಾದದ್ದು. 10 ದಿನ ನನ್ನ ಕಾಸು ಇಟ್ಟಬೇಕು ಅಂತ ಕೇಳಿದರು. ಯಾರು? ಬಾಬು ಅವರು. ಅವ್ರದ್ದೇ ಪ್ರೊಡಕ್ಷನ್ನು, ಬಟ್ ಡೈರೆಕ್ಟ್ರು ಭಾರ್ಗವ ಅವರು. ಅದರಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ದೆ. ಅಶ್ವಥ್ ಅವರು ನಾನು ಅವ್ರು ಭಾಳ ಕೇವಲ ಮಾತಾಡ್ಕೊಂಡಂಥ ವಿಚಾರ ಅದು. ಇಲ್ಲಿ ಅವರು ಕತೆ ಹೇಳಿದರು. ಕತೆ ಹೇಳಿದಾಗ ನನ್ನ ಕಣ್ಣನ್ನು ನೀರು ಬಂತು. ಆ ಕತೆ ಕಣ್ಣನ ತ್ಯಾಗ ಆವತ್ತು ಅವರು ಹೇಳಿದ ರೀತಿಯಲ್ಲಿ ನನ್ನ ಕಣ್ಣಲ್ಲಿ ನೀರು ಬಂತು. ಇದು ನೋಡಿ, ಹೌದು ನೀವು ಭಾಳ ವರ್ಷಗಳ ಕಾಲ ನೀವು ಜೊತೆಯಲ್ಲಿ ಕೆಲಸ ಮಾಡೋದು ಇದೆ, ನಿಮಗೆ ಆ ತಾಕತ್ತಿದೆ, ನೀವು ಮಾಡಬೇಕು ಅಂತೇಳಿ ಮಾತಾಡ್ಕೊಂಡ್ವಿ. ಮಾತಾಡ್ಕೊಂಡ್ಮೇಲೆ ಕನ್ನಡದಲ್ಲಿ ಮಾಡಿದ್ವಿ. ಅದಾಯಿತು,
ಇದು ಹೇಳಿಕೊಟ್ಟೆ. ಆ ಮಹಾರಾಜ ಹೋಟೆಲ್ನಲ್ಲಿ ತಗೊಂಡೋಗಿ ಹಾಕಿಬಿಟ್ರು ಮೈಸೂರಿನಲ್ಲಿ. ಕಮಿನಿದರನ್ ಅಂತ ಒಬ್ಬರು ಆರ್ಟಿಸ್ಟ್, ಲೇಡಿ ಆರ್ಟಿಸ್ಟ್ ಇದ್ದಾರೆ, ಅವರು ನನ್ನ ಪತ್ನಿ ಕ್ಯಾರೆಕ್ಟ್ರು ಸುಹಾಸಿನಿ ಅವರ ತಂದೆ, ಅವ್ರ ತಾಯಿ. 9 ದಿನ ನಮ್ಮನ್ನು ಗೋಲ್ಡ್ ಇಡಿಸ್ಬಿಟ್ರು. ಬರೋದು ಬೆಳಗ್ಗೆ ತಿಂಡಿ ಆಯ್ತಾ ಸರ್ ಅಂತ ಕೇಳೋದು, ಆಯಿತು ಅಂದರೆ ಗಾಡಿ ಕಳಿಸ್ತೀನಿ ಸರ್, ಬಹುಶಃ ಮಧ್ಯಾಹ್ನದ ಮೇಲೆ ಬರುತ್ತೆ ನಿಮಗೆ ಶೂಟಿಂಗ್ ಅಂತ ಹೇಳೋದು. ಯಾರೋ ಅಸೋಸಿಯೇಟರ್ ಬಂದವರು ಹೇಳು. ನಾವು ಎಲ್ಲೂ ಮನೆ ಬಿಟ್ಟು ಹೋಗೋಂಗಿಲ್ಲ, ರೂಮ್ ಬಿಟ್ಟು ಆಚೆನೂ ಹೋಗೋಂಗಿಲ್ಲ, ಮನೆ ರೂಮಲ್ಲಿ ಕೂತಿರೋದು. ಮಧ್ಯಾಹ್ನ ಆಯಿತು, ಊಟ ಆಯಿತು, 3 ಗಂಟೆಗೋ 4 ಗಂಟೆಗೋ ಒಂದು ಸರಿ ಬರೋರು. ಬಂದುಬಿಟ್ಟು ಸರಿ ಬಹುಶಃ ಇರ್ತಾರೆ, ರಾತ್ರಿ ಬರುತ್ತೆ ಸರ್. ಆಯ್ತಪ್ಪ, ಎಲ್ಲೂ ಹೋಗಲ್ಲ, ಇರ್ತೀವಿ. ಯಾವ ಟೈಮ್ನಲ್ಲಿ ಅದು ಗಾಡಿ ಬರ್ಬೋದು ಸರ್, ನೀವು ಎಲ್ಲೂ ಹೋಗಬೇಡಿ. ಹ್ಞೂ ಅಂದು. ಆಯಿತು, ಬರಲಿಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ. ಮಾರನೇ ದಿವಸ ಬೆಳಗ್ಗೆ ಆಯಿತು, ತಿಂಡಿ ತಿನ್ನು, ಹೋಟ್ಲಲ್ಲಿ ಕೂತಿರು, ಪೇಪರ್ ಓದು, ಬರ್ತಾರೆ, ಈಗ ಬರ್ತಾರೆ, ಆಗ ಬರ್ತಾರೆ ಅಂತ ಕಾಯ್ಕೊಂಡು ಕೂತಿರು. ಇಲ್ಲ, 11 ಗಂಟೆಗೆ ಬರೋದು, ತಿರ್ಗಿ ಸಂಜೆಗೆ ಇನ್ನೊಂದು ಸರಿ ಅಂತ ಹೇಳೋದು. ಹೀಗೆ 4-5 ದಿವಸ ಆದಮೇಲೆ ಬಿ ಎಲ್ನಲ್ಲಿ ಏನೋ ಕೆಲಸ ಮಾಡ್ತಿದ್ರು ಆ ಅಮ್ಮ, ಕಮನಿದರೇನು ಕೆಲಸ ಮಾಡ್ತಿದ್ರು. ಅವ್ರಿಗೆ ರಜಾ ಇರಲಿಲ್ಲ, ಅವ್ರಿಗೆ ಅವರು ಹೇಳದೆ ವಾಪಸ್ ಹೊಟ್ಟೋದ್ರು. ಆಮೇಲೆ 15 ದಿನಕ್ಕೆ ನಂದೊಂದು ಸೀನ್ ಬಂತು. ನಾನು ಹೋಗಲಿಲ್ಲ, ನಾನು ಒಂದ್ಸರಿ ಬೆಂಗಳೂರಿಗೆ ಬಂದೆ, ಬೆಂಗಳೂರಿಗೆ ಬಂದುಬಿಟ್ಟು ರಾತ್ರಿ ವಾಪಸ್ ಹೋದೆ. ವಾಪಸ್ಸು ಮಾನ ದಿನಕ್ಕೆ ಮದುವೆ ಸೀನು ಅಕ್ಷತೆ ಹಾಕಬೇಕು. ಇಲ್ಲ, ಲೇಡಿ ಇಲ್ಲ, ಹೆಂಡತಿನೇ ಇಲ್ಲ, ತಾಯಿನೇ ಇಲ್ಲ. ನೋಡಿದ್ರು ಸ್ಟಿಲ್ನಲ್ಲಿ ಯಾವ ಸೀರೆ ಹಾಕ್ಕೊಂಡಿದ್ದಾರೆ, ಯಾವ ಸ್ಟೇಜರೆ, ಎಲ್ಲಿದ್ದಾರೆ ಅಂತ. ಯಾರೋ ಒಬ್ಬ ಹೆಂಗಸ ಕರ್ಕೊಂಬಂದರು, ಅದೇ ಸೀರೆ ಉಡಿಸಿದ್ರು, ಪಕ್ಕದಲ್ಲಿ ನಿಲ್ಲಿಸಿದ್ರು. ದೂರದಿಂದ ಅಕ್ಷತೆ ಹಾಕಮ್ಮ ಅಂದರು, ಅಕ್ಷತೆ ಹಾಕ್ಸಿದ್ರು ಪಕ್ಕದಲ್ಲಿ ನಿಲ್ಲಿಸಿ. ಇಂಥ ಡ್ಯೂಪುಗಳೆಲ್ಲ ಮಾಡ್ತಾರೆ, ಚಿತ್ರ ಪ್ರಪಂಚ ಹೀಗಿರುತ್ತೆ ಇದು ಚಿತ್ರ. ಆಮೇಲೆ ನೈಟು ಅದೊಂದು ಶಾರ್ಟ್ ಆಯಿತು. ಆಮೇಲೆ ಇನ್ನೊಂದು ಶಾರ್ಟು ನನ್ನೊಬ್ಬಂದೇ ಇತ್ತು, ಇದರಲ್ಲಿ ಸುಹಾಸಿನಿ ಅವ್ರ ಜೊತೆ ಮಾತಾಡ್ತಕ್ಕಂಥದ್ದು. ಯೋಚನೆ ಮಾಡಿ ಡಿಸಿಷನ್ ತೊಗೊಳ್ಳಮ್ಮ, ಯಾರನ್ನ ಮದುವೆ ಮಾಡ್ಕೋಬೇಕು ಅನ್ನೋದು ನಿನ್ನ ಅಭಿಪ್ರಾಯ. ಇದೊಂಥರ ಪ್ರೇಮದಲ್ಲಿ ಬಿದ್ದು ಬಿಟ್ಟರೆ ಒಂದು ಸುಳಿಯಲ್ಲಿ ಬಿದ್ದಂಗೆ ಇದು, ಎಲ್ಲಿ ಹೇಳ್ಕೊಂಡು ಹೋಗುತ್ತೋ ಗೊತ್ತಿಲ್ಲ, ನಿನ್ನ ಅಭಿಪ್ರಾಯ ನಿನಗೆ ಬಿಟ್ಟಿತ್ತು ಅಂತೇಳಿ ಅದೊಂದು ಸೀನ್ ಆಯಿತು. ಅದಾದಮೇಲೆ ಲಾಸ್ಟ್ನಲ್ಲಿ ಅವರು ಸಾಯೋ ಸೀನ್ ಇದೆಯಲ್ಲ, ಎಷ್ಟು ಸಾರು ಹಾಡು ಕಾರಂಜ್, ಆ ಹಾಡಿಗೆ ರಿಯಾಕ್ಷನ್ ಕೊಡ್ತಕ್ಕಂಥದ್ದು, ಬಂದು ಓಡಿ ಬಂದವ್ರನ್ನ ಇಟ್ಕೊಳ್ಳುವಂಥ ಮಾಡೋದು. ಆ ಕೇಸು 3 ಡೇಸ್ ಆಯಿತು, ಅದು ನೈಟ್ 3 ನೈಟ್ಸ್ ಆಯಿತು ಆ ಸಾಂಗು. ಹೀಗೆ ಅರುಣರಾಗದ ಸಾಂಗು 3 ಡೇಸ್ ಆಯಿತು. ಅರುಣರಾಗ ಯಾರು, ಕೆ ವಿ ಜಯರಾಮ್ ಅವ್ರದ್ದು ಅರುಣರಾಗ. ಅದರಲ್ಲಿ ಅನಂತ್ನಾಗ್ ಅವರು ಗೀತಾ, ಅನಂತ್ನಾಗ್ ಗೀತಾ. ಅದಕ್ಕೆ ಮೊದಲು ರಾಮಾಪುರದ ರಾವಣ ಅಂತ ಒಂದು ಪಿಕ್ಚರ್ ಆಯಿತು. ಅವರು ಶ್ರೀನಾಥ್ ಅವರ ಅಣ್ಣ ಸಿಂಹ ಅವರು ಅವರೇ ಡೈರೆಕ್ಟ್ ಮಾಡಿದರು ಅಂತ ಕಾಣಿಸುತ್ತೆ. ಅದನ್ನು ಸಿಂಹ ಅವರೇ ಡೈರೆಕ್ಟ್ ಮಾಡಿದ್ರು, ಆ್ಯಕ್ಟು ಮಾಡಿದರು ಸಿಂಹ ಅವರು ಡೈರೆಕ್ಟ್ ಮಾಡಿದ್ರು. ಡೈರೆಕ್ಟ್ ಯಾರು ಮಾಡಿದ್ರು ಗೊತ್ತಿಲ್ಲ ನನಗೆ, ಸೊ ಮರ್ತೋಗಿದ್ದೀನಿ, ಗೊತ್ತಾಗಲ್ಲ. ಅದರಲ್ಲಿ ಒಂದು ಕ್ಯಾರೆಕ್ಟ್ರ್ ಮಾಡಿದ್ದೆ. ಅವಾಗ ಗೀತಾ ಚೆನ್ನಾಗಿ ಪರಿಚಯ ಆಗಿತ್ತು. ಅದಕ್ಕೆ ಮೊದಲು ಅರುಣರಾಗದಲ್ಲಿ ಅರುಣರಾಗ ಮಾಡುವಾಗ ಅದರಲ್ಲಿ ಡೀನು ನಾನು, ಅದರಲ್ಲಿ ಅವಳನ್ನ ಸಸ್ಪೆಂಡ್ ಮಾಡ್ತಕ್ಕಂಥದ್ದು, ರಿವೋಕ್ ಮಾಡ್ತಕ್ಕಂಥದ್ದು, ಮತ್ತು ಅವರ ತಂದೆಗೆ ಬ್ರೈನ್ ಟ್ಯೂಮರ್ ಆದಾಗ ಅವ್ರನ್ನ ಕರ್ಕೊಂಬಂದು ಅವ್ರ ಟ್ಯೂಮರ್ನ ಓಪನ್ ಮಾಡಿಸಿದ್ದು, ಇದೆಲ್ಲ ಆ ಸೀನು ಸ್ವಲ್ಪ ದೊಡ್ಡದಿದೆ ಅದೆಲ್ಲ ಹಾಂಗ್ಸಿತ್ತು. ಅರುಣರಾಗ ಕೆ ವಿ ಜಯರಾಮ್ರದ್ದು 12 ಪಿಕ್ಚರ್ ಮಾಡಿದೆ ನಾನು. ಒಂದು ಹೊಸ ನೀರು ಒಂದು ಅವರೇಜ್ ಕೆ ವಿ ಜಯರಾಮ್, ಹ್ಞೂ ಹೌದು ಕೆ ವಿ ಜಯರಾಮ್ ಅದು ಡೈರೆಕ್ಟ್ ಮಾಡಿದ್ದು. ಅದರಲ್ಲೂ ಸುಹಾಸಿನಿ ಅನಂತ್ನಾಗು ಹೊಸ ನೀರು ಹ್ಞೂ ಕರೆಕ್ಟ್ ಹೊಸ ನೀರೇ. ಅದಾದಮೇಲೆ ರಂಜಿತಾ ಪಿಕ್ಚರ್ ಮಾಡಿದ್ದೆ, ರಂಜಿತಾ ಕೊನೆಯದು ರಂಜಿತಾ ರಶ್ಮಿ. ಅದಾದ ನಂತರ ಅದ್ರ ಪಕ್ಕದಲ್ಲೇ ರಶ್ಮಿನೂ ಮಾಡಿದರು. ರಂಜಿತಾ ಮುಗೀತಿದ್ದಂಗೆ ರಂಜಿತಾ ಬಂತು. 100 ಡೇಸ್ ಬಹುಶಃ ಎಲ್ಲ ಇದರಲ್ಲಿ ಸೆಂಟರ್ನಲ್ಲೂ ಹೋಯಿತು ರಂಜಿತಾ. ಅವಾಗ ಕೆ ಬಿ ಜಯರಾಮ್ರವ್ರನ್ನ ಈ ಮೇಲಕ್ಕೆತ್ತಿದ್ದು ಅದು ರಂಜಿತಾ. ಒಳ್ಳೆ ಸಿನಿಮಾ ಅದು. ಅದರಲ್ಲಿ ಯಾರು ಅಂತ ಹೀರೋ ಇದರಲ್ಲಿ ಶ್ರುತಿ ಅವರು,
ಅಭಿಜಿತ್ತು ಶ್ರುತಿ ನಾನು ಅಷ್ಟೇ ಮೂರೇ ಕ್ಯಾರೆಕ್ಟರ್ದಲ್ಲಿದೆ ಮೇನ್ ಕ್ಯಾರೆಕ್ಟರ್ ಸುತ್ತ ಕಾಣಿಸುತ್ತೆ ಅಲ್ಲಿ. ಹಾಂ ಶೋಭಾ ರಾಘವೇಂದ್ರ ರಾವ್ ನನ್ನ ಬಿಗತಿ ಕ್ಯಾರೆಕ್ಟರ್ ಅವರು ಶೋಭಾ ರಾಘವೇಂದ್ರ ರಾವ್ ಅವ್ರ ಕಮಲಮ್ಮ ಅಂತ ಅವ್ರ ಹೆಸರು ಅದು ಬೈಯೋದು ಇನ್ನೊಂದು ಜ್ಞಾಪಕ ಇದೆ ಕಮಲಮ್ಮ ಅಂತ. ಸೊ ಬೆಂಕಿ ಏನೋ ಹಚ್ಚುತ್ತಾರೆ ಆಕೆ ಬಂದು ಓಡಿ ಬರ್ತಾಳೆ ಹಾಗೇನೇ ಅದಾಗ್ತದೆ. ಅದಾದಮೇಲೆ ಶ್ರುತಿ ರಶ್ಮಿ ಅಂತ ಮಾಡಿದರು. ರಶ್ಮಿನಲ್ಲೂ ಅದೇ ಥರದ ಕ್ಯಾರೆಕ್ಟರು ನನಗೆ ತಂದೆ ತಾಯಿ ಅವರ ತಂದೆ ಕ್ಯಾರೆಕ್ಟರು. ಆ ಪಿಕ್ಚರ್ ನನಗೆ ಸೌತ್ ಇಂಡಿಯನ್ ಫಿಲ್ಮ್ ಅಸೋಸಿಯೇಷನ್ನವರು ಅತ್ಯುತ್ತಮ ಪೋಷಕ ನಟ ಅಂತೇಳಿ ಒಂದು ಇದನ್ನು ಕೊಟ್ಟರು, ಅವಾರ್ಡ್ ಕೊಟ್ಟರು. ಬಟ್ ಆ ಅವಾರ್ಡನ್ನ ನಾನು ರಿಸೀವ್ ಮಾಡೋಕ್ಕೆ ಮಡ್ರಾಸ್ಗೆ ಹೋಗಲಿಲ್ಲ. ಅವಾಗೇನೋ ಇದೆ ಈ ಸೊಸೈಟಿದು ಇದು ಇದರಲ್ಲಿ ಹೆಂಗೆ ಇದಾಗಿದ್ದೆ ರಿಸೀವ್ ಮಾಡೋಕ್ಕೆ ಹೋಗಲಿಲ್ಲ. ಬಟ್ ಬಂದೇನೋ ಇದೆಲ್ಲ ರಿಯಾಕ್ಷನ್ ಅದು ಎಲ್ಲ ತೊಗೊಂಡ್ರು ಕೊಟ್ಟು ಅದು ಬಂದು ಟೆಲಿಕ್ಯಾಸ್ಟು ಆಯಿತು. ಅದಿದೆ ಡೀಟೇಲ್ಸ್ ಇದೆ ನನ್ನ ಹತ್ರ. ಸೊ ಹೀಗೆ ಅದೊಂದೇ ಅವಾರ್ಡು ನನಗೆ ಸಿಕ್ಕಿದ್ದು. ಅದು ಎಲ್ಲ ಅವಾರ್ಡ್ಗಿಂತಲೂ ರಾಜ್ಕುಮಾರ್ ಕೊಟ್ಟ ಅವಾರ್ಡು ತುಂಬ ದೊಡ್ಡ ಅವಾರ್ಡು ನನಗೆ. ಮೊದಲನೇ ಸಿನಿಮಾದಲ್ಲೇ ಕೊಟ್ಟ ಅವಾರ್ಡು ಅದು. ಅದಕ್ಕೆ ಏನೆಂದು ಮರೆಯೋಕ್ಕಾಗದೇ ಇರೋವಂಥ ಅವಾರ್ಡ್ ಅದು ಕೊಟ್ಟೆ. ಹೀಗೆ ನನ್ನ ವೃತ್ತಿ ಜೀವನ ಪ್ರವೃತ್ತಿ ಜೀವನ ಎರಡೂ ಹೀಗೆ ಸೈಮಲ್ಟೇನಿಯಸ್ ಆಗಿ ಬೆಳ್ಕೊಂಡು ಬಂದು ಕೊನೆಯಲ್ಲಿ ನಿಷ್ಕರ್ಷ ಒಂದು ಮಾಡಿದ್ರು ಮ್ಯಾನೇಜರ್ ಪಾತ್ರ ನಿಷ್ಕರ್ಷ ಮಾಡಿದೆ. ನಿಷ್ಕರ್ಷ ಮಾಡೋವಾಗಲೇನೆ ಸುನೀಲ್ ಕುಮಾರ್ ದೇಸಾಯಿ ಅವರು ಬೆಳದಿಂಗಳಲ್ಲಿ ನಿಮಗೊಂದು ಕ್ಯಾರೆಕ್ಟರ್ ಇದೆ ನೀವು ಮಾಡಬೇಕು ಅಂತ ಹೇಳಿದರು. ಅವರು ಎಂಥ ಕ್ರಿಯೇಟಿವ್ ಮನುಷ್ಯ ಮತ್ತು ಎಷ್ಟು ಅಷ್ಟು ದೊಡ್ಡ ಡೈರೆಕ್ಟರು ಇದೇ ಜಾಗದಲ್ಲಿ ಬಂದು ಕೂತರು. ಅವರು ಹೀಗೆ ಆರಾಮಾಗಿ ಕೂತ್ಕೊಳ್ಳಲಿಲ್ಲ, ಹೀಗೆ ಕೂತರು ಹೀಗೆ ತುದಿಲಿ ಕೂತು. ನಿಮಗೆ ತೊಂದರೆ ಆಯಿತಾ? ಹೀಗೆ ಮುಂದೆ ತುದಿಲಿ ಕೂತು ನಿಮಗೊಂದು ಕ್ಯಾರೆಕ್ಟರ್ ಇದೆ, ಒಂದು 10 ಡೇಸ್ ಬೇಕಾಗ್ತದೆ ಬರಬೇಕಲ್ಲ ಅಂತ ಕೇಳಿದರು. ಸರ್ ಸರಿಯಾಗಿ ಕೂತ್ಕೊಳ್ಳಿ, ಟೀ ತಗೋತೀರಾ ಕಾಫಿ ತಗೊಳ್ತೀರಾ ಅಂದೆ. ಇಲ್ಲ ಏನು ಬೇಡ, ನೀವು ಬರೋಕ್ಕಾಗತ್ತಲ್ವಾ? ಬರೋಕ್ಕಾಗುತ್ತೆ ಸರ್, ಏನು ಆಗಲ್ಲ ಅಂದರೆ ಅಂತ. ನೀವು ಕರೆಯೋದು ಹೆಚ್ಚು, ನಾನು ಬರೋದು ಹೆಚ್ಚು, ನಾನು ಮಾಡ್ತೀನಿ ಸರ್ ಅಂದೆ. ಆಮೇಲೆ ನೀರಾಳವಾಗಿ ಕೂತು ಒಂದು ಟೀ ಕುಡಿದ್ರು, ಟೀ ಕುಡಿದ್ಬಿಟ್ಟು ಅವಾಗ ಶೂಟಿಂಗ್ ಮಾಡಿದ್ವಿ ಅಂತಿದ್ರು. ಅಲ್ಲ ಬೆಳದಿಂಗಳ ಬಾಲಿಗೆ ನಿಷ್ಕರ್ಷೆಗೆ ಬೇರೆ ಯಾರೋ ಕರ್ಕೊಂಡು ಹೋದ್ರು, ಇಂಟ್ರೊಡ್ಯೂಸ್ ಮಾಡಿದ್ರು, ಅಲ್ಲಿ ಆಯಿತು ಎಲ್ಲ ಆದಮೇಲೆ ಅಲ್ಲೇ ಹೇಳಿದರು ನಿಮಗೊಂದು ಕ್ಯಾರೆಕ್ಟರ್ ಇದೆ ಅಂತೇಳಿ. ಆ ಕ್ಯಾರೆಕ್ಟರ್ ಯಾವ ಡೇಟು ಅಂತ ಹೇಳಿಲ್ಲ, ಮಾಡ್ತೀವಿ ಅಂತ ಹೇಳಿದರು. ಅಷ್ಟೊತ್ತು ಸ್ವಲ್ಪ ನಿಂತಿತ್ತು ಅಂತ ಕಾಣುತ್ತೆ, ಅರ್ಧ ಆಗಿತ್ತು ನಿಂತಿತ್ತು, ಒಂದು ಯಾವುದೋ ಕಾರಣಕ್ಕೂ ನಿಂತಿತ್ತು ಗೊತ್ತಿಲ್ಲ ನಿಂತಿತ್ತು. ಆಮೇಲೆ ಅದನ್ನು ಬಂದು ನನಗೆ ಯಾವ ಕ್ಯಾರೆಕ್ಟರ್ ಅಂತ ಹೇಳಿರಲಿಲ್ಲ, ಒಂದು ಕ್ಯಾರೆಕ್ಟರ್ ಇದೆ ನೀವು ಮಾಡಬೇಕು ಅಂತ ಅಷ್ಟೇ ಹೇಳಿದರು ನನಗೆ. ಅದಾದಮೇಲೆ ಬಂದು ಹೇಳಿ ಟೈಪ್ ತಗೊಂಡು ಹೋದರು. ಅವರೇ ಸ್ವತಃ ಬಂದಿದ್ದರು. ಇದುವರೆಗೂ ಯಾರೂ ಬಂದು ನನಗೆ ಸ್ವತಃ ಡೈರೆಕ್ಟರ್ಗಳು ಬಂದು ಅಥವಾ ಪ್ರೊಡ್ಯೂಸರ್ಗಳು ಬಂದು ಯಾರೂ ಕೇಳಿರಲಿಲ್ಲ. ಯಾರೋ ಮ್ಯಾನೇಜರು ಅವರು ಇವ್ರನ್ನ ಕಳಿಸೋರು, ಹೇಳೋರು ಕೇಳೋರು ಮಾಡೋರು ಹೋಗೋದು. ಅಲ್ಲಿ ಹೋದ್ಮೇಲೆ ಕರ್ಸ್ಕೊಂಡ್ಬಿಟ್ಟು ಹೇಳೋರು ಇಂಥ ಕ್ಯಾರೆಕ್ಟರ್ ಇದೆ ನೀವು ಮಾಡಬೇಕು ಅಂತ ಹೂ ಅಂತಿದ್ದೆ. ಇವರು ಸ್ವತಃ ಬಂದು ಮಾಡಿದ್ರು ಬೆಳದಿಂಗಳ ವಾಲು. ಆವಾಗ ನನಗೆ ಈ ಅವತ್ತು ಜೀವನ ಚೈತ್ರದಲ್ಲಿ ಏನು ಎಫೆಕ್ಟ್ ಆಗಿತ್ತು ಕಣ್ಣಿಂದು ಅದು ಹಾಗೆ ಕಂಟಿನ್ಯೂ ಆಗಿ ಬಂತು, ಬ್ಲ್ಯಾಕ್ ಆಗೋಯ್ತು, ಕಣ್ಣೇ ಕಾಣಿಸ್ತಾ ಹೋಗಿ ಸ್ಟ್ರೇಜ್ ಆಗೋಯ್ತು. ಆಪ್ರೇಷನ್ ಮಾಡಿದ್ರೆ ಸರಿ ಹೋಗಲಿಲ್ಲ, ಲೇಸರ್ ಮಾಡಿದರು. ಲೇಸರ್ ಮಾಡಿದ್ಮೇಲೆ ಲೆನ್ಸ್ ಇಂಟ್ರೊಡ್ಯೂಸ್ ಮಾಡಿ ಬೇರೆ ಲೆನ್ಸ್ ಹಾಕಿ ಇಂಟ್ರೊಡ್ಯೂಸ್ ಮಾಡಿದರು, ಅದು ಸರಿ ಹೋಗಲಿಲ್ಲ. ಅದಾದಮೇಲೆ ಶೇಖರ್ ನರ್ಸಿಂಗ್ಹೋಮ್ನಲ್ಲಿ ಮಾಡಿಸ್ದೆ, ಅವರು ಸ್ವಲ್ಪ ರಿಪೇರಿ ಮಾಡಿದರು ಅದನ್ನು. ಮತ್ತು ಇದಕ್ಕೆ ಸ್ವಲ್ಪ ಲೈಟ್ಗೆ ಜಾಸ್ತಿ ಫೋಕಸ್ ಮಾಡ್ಕೋಬೇಡಿ, ಲೈಟ್ಗೆ ಕಣ್ಣನ್ನ ಬಿಡಬೇಡಿ, ಹುಷಾರಾಗಿರಿ ಸ್ವಲ್ಪ ನೋಡ್ಕೊಳ್ಳಿ ಅಂತೇಳಿ. ಅದು ಕೆಲವೇ ದಿವಸಕ್ಕೆ ಇವರು ಶೂಟಿಂಗ್ ಇಟ್ಕೊಂಡ್ರು ಬೆಳದಿಂಗಳ ಬಾಲದ್ದು. ಅದು ಏನು ರಿಯಾಕ್ಷನ್ನು ರೈಲ್ ಏರ್ಪೋರ್ಟಿಂದ ಬರುವಾಗ
ಮಗಳು ಸತ್ತಿರೋ ಸುದ್ದಿನ ಹೇಳ್ತಕ್ಕಂಥದ್ದು ರಿಯಾಕ್ಷನ್ಗೆ ಆ ಲೆಟ್ರ್ ಕೊಡೋದು, ಆ ರಿಯಾಕ್ಷನ್ಗೆ ಬೇಬಿ ಕ್ಯಾಮರಾನ ಕಾರ್ನಲ್ಲಿ ಇಟ್ಬಿಟ್ಟು ಬೇಬಿ ಲೈಟ್ ಇಟ್ಬಿಟ್ಟು ಕಣ್ಣಿಗೆ ಫೋಕಸ್ ಮಾಡಿದ್ರಲ್ಲ, ಕಣ್ಣಿಗೆ ಭಾಳ ಎಫೆಕ್ಟ್ ಆಗುತ್ತೆ. ಕಣ್ಣಿಗೆ ನೀರು ತುಂಬಿಕೊಡುತ್ತೆ, ಹೇಳೋಂಗಿಲ್ಲ. ಕಣ್ಣಿಗೆ ನೀರು ತುಂಬಿಕೊಂಡಿದ್ದು ಅನುಕೂಲ ಆಯಿತು ಕೆಲವು ಸಮಯದಲ್ಲಿ, ಅದು ದುಃಖ ದುಃಖ ಕೊಡುವಾಗ ಅದು ನನಗೆ ಆಗಿದ್ದು ದುಃಖಕ್ಕಿಂತಲೂ ಕಣ್ಣಿಂದ ಎಫೆಕ್ಟಿಂದ ನೀರು ಬರ್ತಿತ್ತು, ಆ ದುಃಖ ಬರ್ತಿತ್ತು. ಈ ದುಃಖದ ಜೊತೆಗೆ ಆ ದುಃಖನೂ ಸೇರಿಕೊಂಡಿತ್ತು ಅದಲ್ಲಿಗೆ. ಅದಾದಮೇಲೆ ಡಾಕ್ಟ್ರ್ ಹತ್ರ ಹೋದೆ, ಡಾಕ್ಟರ್ ಬೈದ್ಬಿಟ್ರು, ನಿಮ್ಮ ಕಣ್ಣು ಕಳ್ಕೊಳ್ತೀರ ಹೇಗಿದೆ, ನಿಮಗೆ ಪಿಕ್ಚರ್ ಬೇಕಾ ಕಣ್ಣು ಬೇಕಾ ಎರಡರಲ್ಲಿ ಯಾವ್ದಾದ್ರು ಡಿಸೈಡ್ ಮಾಡಿ ನೀವು ಅಂತೇಳಿ. ಇಲ್ಲ ಸರ್, ನನ್ನ ಕಣ್ಣೇ ಮುಖ್ಯ, ಪಿಕ್ಚರ್ ಬಿಟ್ಬಿಡ್ತೀನಿ ಅಂತ ಅದರಿಂದ ಆಚೆಗೆ ಪಿಕ್ಚರ್ ಯಾವುದು ಆ್ಯಕ್ಟ್ ಮಾಡಲಿಲ್ಲ. ಕಲಾ ಮಾಧ್ಯಮ ಒಂದು ಸಾಂಸ್ಕೃತಿಕ ಯೂಟ್ಯೂಬ್ ಚಾನಲ್, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಅದರಿಂದ ಖಂಡಿತ ಒಳ್ಳೇದಾಗುತ್ತೆ ಅಂತ ನಾನು ಭಾವಿಸ್ತೀನಿ. ಪ್ರೋತ್ಸಾಹಿಸಿ, ಮಿಸ್ ಮಾಡಬೇಡಿ, ಇಟ್ಸ್ ಮೈ ಪರ್ಸನಲ್ ರಿಕ್ವೆಸ್ಟ್. ಅದನ್ನ ನಾವು ಅರ್ಥ ಮಾಡ್ಕೋಬೇಕು, ಈ ಕ್ಯಾರೆಕ್ಟ್ರು ಈ ಕ್ಯಾರೆಕ್ಟ್ರು ಈ ಕ್ಯಾರೆಕ್ಟ್ರು ಸೇರಿದ್ರು, ಅವ್ರೇನು ಹೇಳಿದ್ರು ಏನಾಯ್ತು ಏನು ಮಾಡಬೇಕು ಅಂತೇಳಿ, ಆಮೇಲೆ ಆ ಡೈಲಾಗ್ ಅಸೋಸಿಯೇಟ್ ಡೈರೆಕ್ಟರ್ ಇದ್ದಾನೆ ಅವನ ಹತ್ರ ಡೈಲಾಗ್ ನೋಡ್ಕೊಂಡು ಓಹ್ ಇದು ಹೀಗಪ್ಪ ಅಂತ ಅಂದ್ಕೊಂಡು. ಕಲಾ ಮಾಧ್ಯಮದ ಫೇಸ್ಬುಕ್ ಪೇಜ್, ಟ್ವಿಟರ್ ಪೇಜ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನು ಕೂಡ ನೀವು ಫಾಲೋ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಶೇರ್ ಮಾಡೋದು ಮರಿಬೇಡಿ. ಶೇರ್ ಮಾಡಿದಾಗ ಹ್ಯಾಶ್ಟ್ಯಾಗ್ ಪರಂ ಹಾಕೋದನ್ನು ಮರಿಬೇಡಿ. ಆಗ ನೀವು ಶೇರ್ ಮಾಡಿದ ವಿಡಿಯೋಗಳು ನಮಗೆ ಸಿಗುತ್ತೆ, ನಾವು ಅದಕ್ಕೆ ಕಮೆಂಟ್ ಮಾಡ್ತೀವಿ. ಕನೆಕ್ಟ್ ಆಗಿರೋಣಂತೆ. ಆ್ಯಡ್ ಫಿಲಮ್ಸ್, ಕಾರ್ಪೊರೇಟ್ ಫಿಲಮ್ಸ್, ಡಾಕ್ಯುಮೆಂಟ್ರಿ ಫಿಲಮ್ಸ್ ಮೊದಲಾದ ವಿಡಿಯೋ ಪ್ರೊಡಕ್ಷನ್ ಸರ್ವಿಸ್ ನಮಗೆ ಬೇಕು ಅಂದರೆ ನೀವು ಕಲಾ ಮಾಧ್ಯಮವನ್ನು ಮುಕ್ತವಾಗಿ ಸಂಪರ್ಕಿಸಬಹುದು. ಧನ್ಯವಾದಗಳು.